ಆದ್ರದ ಕೈಯಲ್ಲಿ ಬುದ್ಧಿ ಕೊಟ್ಟು ತಿಳಿದೆ ದೊಡ್ಡ ತಪ್ಪಾಗ್ಬಿಟ್ಟೆ ಪುಟ್ಟವ. ನಾನು ಕಾಲು ಹಿಡ್ದು ಕ್ಷಮಿಸು ಅಂತ ಕೇಳ್ತಿಲ್ಲ. ನಾನು ಮಾಡಿರೋ ತಪ್ಪಿಗೆ ನೀನು ಏನು ಶಿಕ್ಷೆ ಕೊಟ್ರೆ ತಗೊಳಕ್ ಸಿದ್ಧ ಪುಟ್ಟವ. ನನಗೆ ಶಿಕ್ಷೆ ಕೊಡು, ನನಗೆ ಶಿಕ್ಷೆ ಕೊಡು. ಮಾಡೋದೆಲ್ಲ ಮಾಡ್ಬಿಟ್ಟು ಈಗ ಕಣ್ಣೀರು ಹಾಕೊಂಡು ಕಾಲು ಹಿಡ್ಕೊಂಡ್ಬಿಟ್ರೆ ಮಾಡಿದ ಪಾಪ ಕರ್ಗೋಯ್ತದ? ಇಂಥ ಕೆಲಸ ಮಾಡಕ್ಕೆ ನಿನ್ನ ಮನಸ್ಸಾದ ಹೆಂಗ್ ಬಂತು? ಅಮ್ಮವರು ನಿನ್ನ ಮಗನಿಗಿಂತಲೂ ಹೆಚ್ಚಾಗಿ ಕಾಣ್ತಿದ್ರು. ಗೊತ್ತು ಪುಟ್ಟವ, ಎಲ್ಲ ನನ್ನ ಕೈ ಮೀರಿ ನಡೆದಿದ್ದು. ಇದು ಯಾವುದು ನಾನು ಬೇಕು ಅಂತ ಮಾಡಲಿಲ್ಲ. ಏಯ್ ಸುಳ್ಳು ಹೇಳ್ಬೇಡ. ಮನಸ್ಸನ್ನ ಹತೋಟಿ ಒಳಗೆ ಇಟ್ಕೊಳ್ದೆ ಇನ್ನೊಂದು ಹುಡುಗಿ ಸವಾಸ ಮಾಡಿದ್ದು ಅಲ್ದೆ ಮರ್ವಾದಿ ಜೊತೆಗೆ ಅಮ್ಮವ್ರ ಕಿರಣ್ ತೆಗ್ದಿದ್ಯಾ. ಮನೇಲಿ ಬಂಗಾರದಂತ ಹೆಂಡ್ತಿನ ಮಡ್ಕೊಂಡು ಇನ್ನೊಬ್ಳು ಬೇಕಾಗಿದ್ಲ ನಿನಗೆ? ಹೆಣ್ಣು ಒಣ್ಣು ಮಣ್ಣಿನಿಂದ ಹೋದವರು ಯಾರು ಉದ್ಧಾರ ಆಗಕ್ಕಿಲ್ಲ. ಲಾಯರ್ಗಿರಿ ಕಲ್ತಿದ್ಯಾ? ಇದನ್ನೇ ನೀನ್ ಕಲ್ತಿರೋದು? ಈ ಪಾಪಿ ಮಾಡಿರೋ ಕೆಲ್ಸಕ್ಕೆ ಶಿಕ್ಷೆ ಕೊಡು ಪುಟ್ಟವ. ಹೊಡಿ. ನೀನ್ ಮಾಡಿರೋ ತಪ್ಪಿಗೆ ಮನ್ಸ ಕೊಡೋ ಶಿಕ್ಷೆ ಕಮ್ಮಿನೇ. ಇದೆಲ್ಲ ನಿಮ್ಮ ಮನೆಯವ್ರಿಗೆ ಸಿರಿಗೆ ಗೊತ್ತಾದ್ರೆ ಏನಾಯ್ತದೆ ಗೊತ್ತಾ? ನಿನ್ನ ಗುಟ್ಟುಗಳನ್ನೆಲ್ಲ ಪ್ರಶ್ನೆ ಮಾಡಿದ್ದಕ್ಕೆ ಊರಿಗೆ ಉಪಕಾರ ಮಾಡೋ ದೇವತೆನೆ ಕೊಂದ್ಬಿಟ್ಟ. ಅದ್ಯಾವ್ರು ನಿನ್ನ ಸುಮ್ಕೆ ಬಿಡಕ್ಕಿಲ್ಲ. ನಾನೇನಾರ ಈ ಈಸ್ಯನ ಸಿರಿತಾವ್ ಹೇಳಿದ್ರೆ ನಿನ್ನ ಅಡ್ಡಡ್ಡ ಸೇಳಾಕ್ಬಿಡ್ತಾನೆ. ಮನಸ್ಸಿಗೆ ಅದೇ ಕ್ಷಮೆ ಇರ್ತದೆ. ನಿನ್ನಂತ ರಾಕ್ಷಸನಿಗಿರಕ್ಕಿಲ್ಲ. ಹೌದು, ನಾನು ರಾಕ್ಷಸನೇ, ನಾನು ರಾಕ್ಷಸನೇ. ನನಗೆ ಈ ಭೂಮಿ ಮೇಲೆ ಬದುಕೋ ಯಾವ ಯೋಗ್ಯತೆನೂ ಇಲ್ಲ. ಎಲ್ಲ ವಿಷಯನೂ ಖಂಡಿತವ ಹೇಳ್ಬಿಡು. ಕಂಟಿ ಹತ್ರ ಎಲ್ಲ ಹೇಳು ಪುಟ್ಟವ, ಎಲ್ಲ ಹೇಳು. ನಾನು ಮಾಡಿರೋ ಕರ್ಮಕ್ಕೆ ಕಂಟಿ ನನ್ನ ಕೊಂದು ಶಿಕ್ಷೆ ಕೊಡ್ಲಿ. ಎಲ್ಲ ಅವನ ಹತ್ರ ಹೇಳು.